ನಮ್ಮ ವಿಡಿಯೋದಲ್ಲಿ ಇಲ್ಲಿ ಗಂಟ ಬೀಪ್ ಹಾಕಿರ್ಲಿಲ್ಲ. ಬೀಪ್ ಎಷ್ಟು ಡೌನ್ಲೋಡ್ ಮಾಡ್ಬೇಕಂದ್ರೆ 2 ವರ್ಷ ತಗೋಬೇಕು. ನೀವು ಹೇಳ್ದಾಗೆ ಇಲ್ಲಿ ಬೀಪು. ಸೊ ನಾನಿವತ್ತು ಡೈರೆಕ್ಟಾಗಿ ಟಾಪಿಕಿಗೆ ಬಂದುಬಿಡ್ತೀನಿ, ಯಾಕಂದರೆ ಡಿಲೇ ಮಾಡೋದು ಬೇಡ. ಸೂಪರ್ ಎಕ್ಸೈಟ್ಮೆಂಟ್ ಇದೆ. ಸೊ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ದಿಸ್ ಇಸ್ ಭಜನ್ ಬೋಪಣ್ಣ. ನಮ್ಮ ಚಾನಲ್ನ ನೀವು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಸೊ ಇವಾಗ ನೋಡಿ, ಆಲ್ರೆಡಿ ಒಂದು ಟೀಮ್ ಹತ್ರ ಇದ್ದೀನಿ. ಫುಲ್ ಟಂಗು ಸೌಂಡು, ಅಪ್ಪ ಸೂಪರ್ ಎಕ್ಸೈಟ್ಮೆಂಟು. ಬನ್ನಿ ಇವಾಗ ನೋಡಿ ಪುನಃ ಆಯಿತಾ ತೋರಿಸ್ತೀನಿ ಯಾರಿದ್ದಾರೆ ಅಂತ ಹೇಳಿದ್ರೆ, ನನ್ನ ಈ ವ್ಲಾಗರ್ಸಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಚೆನ್ನಾಗಿ ಡಿಫ್ರೆಂಟಾಗಿ ಮಾಡಿದ್ರೆ ಇವ್ರದ್ದಂತೂ ಅಲ್ಟಿಮೇಟು. ಯಾಕಂದರೆ ಅವ್ರು ಮಾಡುವಂಥ ವ್ಲಾಗಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಎಷ್ಟೋ ಅಮಾಯಕ ಗಂಡಂದಿರು ಇರ್ತಾರಲ್ಲ, ಅವರ ಒಂದು ಮನದ ಆಳದ ಮಾತನ್ನು ಒಂದು ವಿಡಿಯೋ ರೀತಿಯಲ್ಲಿ ತೋರಿಸಿ ಎಷ್ಟು ಚೆನ್ನಾಗಿ ತೋರಿಸ್ತಾರೆ ಅಂದರೆ, ಇದು ನಮ್ಮ ಸ್ಟೋರಿ ಅಂತ ಹೇಳೋ ಒಂದು ಫೀಲ್ ನಮ್ಗೆ ಬಂದುಬಿಡುತ್ತೆ. ಅಂಥ ಒಂದು ನನ್ನ ಫೇವ್ರೇಟು ಆಲ್ವೇಸ್ ನೆಗಾಡಬೇಕಂದ್ರೆ ಅವ್ರ ವಿಡಿಯೋ ನೋಡಿ. ಧನ್ರಾಜ್ ಆಚಾರ್ ಅಂತ ಇದ್ದಾರೆ, ತೋರಿಸ್ತೀನಿ ನೋಡಿ. ಇಲ್ಲಿ ಸೂಪರ್ ನೋಡಿ, ಫುಲ್ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ಹೌದು ಸರ್, ತುಂಬ ಖುಷಿಯಲ್ಲಿದ್ದೀವಿ. ಈ ರೆಸಾರ್ಟಿಗೆ ಬಂದು ಇನ್ನೂ ಅಷ್ಟು ಫನ್ ಮಾಡಬೇಕು ಅಂತ ಆಸೆ ಆಗ್ತವೆ. ನಿನ್ನೆಯಿಂದ ಸ್ವಲ್ಪ ಬಂದು ಟ್ರಾವೆಲ್ ಮಾಡಿ ಸುಸ್ತಾಗಿತ್ತು, ಬಟ್ ಪ್ಲೇಸ್ ನೋಡಿ ತುಂಬ ಎನರ್ಜಿ ಬಂದಿದೆ. ನಿನ್ನೆ ಟ್ರಾವೆಲ್ ಮಾಡಿ ಸುಸ್ತಾಗಿ ಬಂದರು, ನೈಟ್ ಮಲಗಿದ ಅಷ್ಟೊತ್ತಿಗೆ 2-2:30 ಫುಲ್ಲು. ಇವ್ರು ಬಂದ ಮೇಲೆ ನಮ್ಮ ಗೀಜೆ ಏನೇನಿದೆ ಎಲ್ಲ ಶಬ್ದ ಕಡಿಮೆ ಆಗೋಯ್ತು. ಯಾಕಂದರೆ ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಅಮೇಝಿಂಗ್ ಟೀಮು, ನಮ್ಮ ಕಾನ್ಸೆಪ್ಟಿಗೆ ಹೇಳಿ ಮಾಡಿಸಿದ ಟೀಮ್ ಥರ ಇದ್ದಾರೆ. ಬಟ್ ಒಂದು ಬೇಜಾರಂದರೆ ಎಲ್ಲರೂ ಬರೋಕ್ಕಾಗಿಲ್ಲ ಅನಿಸುತ್ತೆ, ಕೆಲವರು ಮಿಸ್ ಆಗಿದ್ದಾರೆ. ಬಟ್ ಸ್ಟಿಲ್ ಐ ಹ್ಯಾವ್ ಎನ್ ಹಾಸಮ್ ಟೀಮ್ ಇಯರ್. ಆದರೆ ಫಾಸ್ಟಾಗಿ ತೋರಿಸ್ಬಿಡ್ತೀನಿ ನೋಡಿ ಎಲ್ರನ್ನ. ನೋಡಿ ಇವರಂದ್ರೆ ನನಗೆ ಸ್ವಲ್ಪ ಭಯ ಸರ್. ನನಗೆ ಆ್ಯಕ್ಚುಲಿ ನಿಮ್ಮ ವಿಡಿಯೋ ನೋಡ್ತೀನಲ್ಲ, ಅವ್ರಂದ್ರೆ ಸ್ವಲ್ಪ ಭಯ, ಆದರೆ ಸಖತ್ತಾಗಿ ಮಾಡ್ತೀರಾ ಸರ್. ಇಲ್ಲ, ಅವಳು ವಿಡಿಯೋದಲ್ಲಿ ಮಾತ್ರ ಹೀಗೆ ಹೇಳ್ಬೇಕಷ್ಟೇ. ನೀವು ಮನೆಗೆ ಬಾ ಅಂತ ಇದೆ, ಮನೆಗೆ ಬಾ ಮಾಡ್ತೇನೆ. ಎಲ್ಲ ಕಡೆ ಸತ್ಯ ಹೇಳಲಿಕ್ಕೆ ಆಗುದಿಲ್ಲ. ಹೌದಲ್ಲ, ನೋಡುವ. ನೋಡಿ ಇವರೆಲ್ಲ ನೀವು ನೋಡಿರ್ತೀರಾ, ನಾನು ಯಾರ್ದು ಎಕ್ಸ್ಪ್ಲೈನ್ ಮಾಡಬೇಕು, ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇಲ್ಲ. ಕಿಶೋರ್ ಅಂತ, ಪೂಜಾ, ಶ್ರವಣ್, ಜಗದೀಶ್ ಚಿಕ್ಕ, ಜಗ್ಗಚಿಕ್ಕ ಅಂತ, ಪ್ರಜ್ಞಾ, ಮತ್ತೆ ಹರ್ಷಿತ್, ರಾಜೇಶ್. ಇವರು ಭಜನ್ ಸರ್. ಇವರು ನನ್ನ ಒಂದು ಅರ್ಧೋಗಿರೋ ಸರಿ ಅರ್ಧಂಗಿ. ಮೇಡಮ್, ನೀವು ಇವರಿಗೆ ಸ್ವಲ್ಪ ಚೆನ್ನಾಗಿ ಕೋಚಿಂಗ್ ಎಲ್ಲ ಕೊಟ್ಬಿಟ್ಟು ಹೋಗಿ, ಅಂದರೆ ಉಲ್ಟಾ ಮಾಡಿಬಿಡಿ ಕೋಚಿಂಗ್. ನಾವು ಇಬ್ರು ಸಪ್ರೇಟ್ ಆಗಿ ಚಾನಲ್ ಓಪನ್ ಮಾಡಿ ಗಂಡಂದ್ರ ಬಗ್ಗೆ ನಾವು ವ್ಲಾಗ್ ಮಾಡಿ. ನೋಡಿ ಸರ್, ಮಾಡಿ ಸರ್ ನೀವೊಂದು ಅಸೋಸಿಯೇಷನ್ ಒಳ್ಳೆಯವರು ಅಂತ. ಹೌದು ಸರ್, ನೀವೊಂದು ಅಸೋಸಿಯೇಷನ್ ಮಾಡಿ ಸರ್, ಅಮಾಯಕ ಗಂಡಂದಿರು ಅಂತ. ನಾವೆಲ್ಲ ಮೆಂಬರ್ಸ್ ಆಗ್ತೀವಿ, ಸಪೋರ್ಟ್ ಮಾಡ್ತೀವಿ. ನಾವೊಂದು ಸುಮಾರು ಜನ ಇದ್ದಾರೆ, ನೀವು ಆಗಿಲ್ಲ. ಅಧ್ಯಕ್ಷ ನೋಡು, ನನಗೆ ಮನೇಲಿ ಊಟ ಮಾಡೋಕ್ಕೆ ಆಸೆ ಇದೆ. ಸೂಪರ್, ಹೋಗೋದು ಇವಾಗ. ಈಗ ಇಲ್ಲಿಂದ ಒಂದು ಡ್ರೈವ್ ಹೋಗಿ ವಾಟರ್ ರಾಫ್ಟಿಂಗ್ ಮಾಡ್ಕೊಂಡು ಬರ್ತೀವಿ. ಈ ವರ್ಷ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಬಿಕಾಸ್ ಕೆಲವು ಫ್ಲಡ್ಡು ಅದು ಇದು ಅಂತ ಹೇಳ್ಬಿಟ್ಟು ಇದಾಗಿರೋದ್ರಿಂದ ನಾವು ಜಾಸ್ತಿ ಮಾಡೋಕ್ಕಾಗಿಲ್ಲ ರಾಫ್ಟಿಂಗು. ಸೊ ಈಗ ಫೈನಲಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಇರುಪು ಫಾಲ್ಸ್ ಹತ್ರ ವೈಟ್ ವಾಟರ್ ರಾಫ್ಟಿಂಗು ಸಕ್ಕತ್ತಾಗಿರುತ್ತೆ ಎಕ್ಸ್ಪೀರಿಯನ್ಸು. ಬನ್ನಿ ಕ್ಯಾಪ್ಚರ್ ಮಾಡುವ. ಆ್ಯಂಡ್ ನಾನು ಆಲ್ರೆಡಿ ಹೇಳಿದ್ದೀನಿ, ಸೂಪರ್ ಆಗಿರೋ ಟೀಮ್ ಒಟ್ಟಿಗೆ ಇದ್ದೀವಿ. ದೆನ್ ಇಟ್ ವಿಲ್ ಬಿ ಆ್ಯಡೆಡ್ ಫನ್. ಲೆಟ್ಸ್ ಗೋ. ಸೊ ಹೋಗುವಲ್ಲ. ನಮ್ಮ ಕ್ಯಾಮರಾಮನ್ ಆಗ ಪಾಪ ಪರಿಚಯ ಮಾಡಲಿಲ್ಲ. ಹೌದು, ಅವ್ರ ಪಾಪ ಆ್ಯಕ್ಚುಲಿ ಕ್ಯಾಮರಾ ಎತ್ಕೊಂಡು ನನ್ನ ಹಿಂದೆ ಅಲ್ಲಿ ಎಲ್ಲರ ಲಗೇಜ್ ಇದ್ರಲ್ಲೇ ಉಂಟು. 8:30 ಜನ ಇದ್ದೇವೆ, ಇದು ಅರ್ಧ ಅಂತ. ಈಗ ತುಂಬಾ ತಿಳ್ಕೊಂಡ್ರೆ ಬಂದು ಹೀಗೆ ನೀವೊಂದು ಅವನ ಅಪ್ಪಾಗಿ ನೀವು ಇಟ್ಕೊಳ್ಬೇಕಿದ್ದನ್ನು ಆಕ್ಚುಲಿ. ಇಟ್ಕೊಳ್ಳಿಕ್ಕೆ ಅಂತಲೇ ಅದನ್ನ ಇಟ್ಕೊಳ್ಳಿಕ್ಕೆ ಅಂತಲೇ ಕರ್ಕೊಂಡು ಬಂದದ್ದು, ಫೋಟೋ ತೆಗಿಲಿಕ್ಕೆ. ಮತ್ತೆ ಮೂಕ ಪ್ರಾಣಿಯಾಗಿದ್ದಾನೆ ಅಂತೇಳಿ ಅವನನ್ನು ಯೂಟ್ಯೂಬ್ ಯೂಸ್ ಮಾಡ್ಕೊಳ್ತಾ ಇದ್ದೀರಿ ನೀವು. ಯಾರು ಮೂಕ ಪ್ರಾಣಿ ಅಂತ ಕ್ವಶ್ಚನ್. ಗೊತ್ತಿಲ್ಲ. ಸರಿ, ಹೋಗೋದಲ್ಲ ಸರ್, ಹೋಗುವ. ಸೊ ಲೆಟ್ಸ್ ಗೋ. ಇದು ಫ್ಯಾಷನ್ ಫ್ರೂಟ್ ಅಲ್ಲ ಸರ್? ಫ್ಯಾಷನ್ ಫ್ರೂಟ್, ಹೌದು.
ಅವರಿಗೆಲ್ಲ ಫುಲ್ ನಾಲೆಜ್ ಇದೆ. ಈ ಆದಿಮಾನ ಅದೀಗ ಸ್ವಲ್ಪ ಹೊತ್ತು ನೋಡ್ತಾರೆ ತಿಂತಾರೆ ಅಂತೇಳಿ ಇವರು ತಿಂತಾರೆ ಈಗ. ಓಕೆ, ನಾವಿವಾಗ ಟೀ ಎಸ್ಟೇಟಲ್ಲಿ ಮಧ್ಯದಲ್ಲಿದ್ದೀವಿ. ಇಲ್ಲಿಂದ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ರಾಫ್ಟಿಂಗ್ ಮಾಡ್ತೀವಿ. ಇವ್ರದ್ದು ಏನೇನೋ ಡಿಸ್ಕಷನ್ ಆಗ್ತಾ ಇತ್ತು. ಈಗ ಫೋನ್ ಯಾರ್ದು ಹಾಕ್ತೀರ ಅವ್ರ ನೀರಿಗೆ? ಹೇಳ್ದು ಫೋನ್. ಅದೇ ವಾಟರ್ ಪ್ರೂಫ್ ಮೊಬೈಲ್ ಕೊಟ್ಟರು ಕೂಡ ವಾಟರ್ಗೆ ಹಾಕಕ್ಕೆ ಭಯ. ಅದೇ ಗ್ಯಾರಂಟಿ ಇಲ್ಲ ವಾಟರ್ ಪ್ರೂಫ್ ಹೌದಾ ಇಲ್ವಾ ಅಂತ ಹೌದು. ಅಲ್ಲ, ನಿಮಗೆ ಕಂಪ್ನಿನೇ ಗ್ಯಾರಂಟಿ ಕೊಟ್ಟಿದ್ದಲ್ಲ. ಮೊಬೈಲ್ ಇತ್ತು, ಅದು ವಾಟರ್ ಪ್ರೂಫ್ ಮೊಬೈಲ್ ಅಂತ, ಅದು ನೀರಿಗೆ ಬಿದ್ದ ಹಾಳಾಯ್ತು. ಅದು ವಾಟರ್ ಅಲ್ಲಿಂದ ಇವಳಿಗೆ ಭಯ. ಸಕ್ಕರೆ ಡಬ್ಬಿ ನಿಮ್ದು ಆಪಲ್ ಅಲ್ಲ, ನಿಮ್ದು ಆಪಲ್ ಅಲ್ಲ, ಜಗನ್ನೊಂದು ಮುಸುಮ್ ಉಂಟಲ್ಲ ಅದನ್ನ ಹಾಕೋ ನೀರು. ಆಪ್ಲ್ ಅಲ್ಲ, ಅದು ಎಪ್ಪಲ್ ಅಲ್ಲೇ ಅಲ್ಲಲ್ಲೇ ಮುಸುಂಬಿ ಹಾಗೇನಾ ನೀವು? ಅದು ಹೊರಗಡೆ ಮಾತ್ರ ಹಾಗೆ. ಸ್ವಲ್ಪ ಸೈಡಿಗೆ ಬಂದ್ಬಿಡಿ. ಅವರು ಮನೆಯೊಳಗೆ ಕಚ್ಚಾಡ್ಕೊಳ್ತಾರೆ ಅವರು. ಈಗ ಇವರು ಜಗನ್ನ ಅಂತ ಹೇಳಿ, ಇವರು ಹೆಂಡತಿ ಇಲ್ಲದ್ರೆ ಹುಲಿ, ಹೆಂಡತಿದ್ರೆ ಇಲಿ. ಓಕೆ, ಆದ್ರೆ ನಿಮ್ದು ನೋಡಿದ್ರೆ ಒಂದು ಅನ್ಯೋನ್ಯತೆ ಅಲ್ವಾ? ಅದೆಂತ ಗೊತ್ತದ, ಪಬ್ಲಿಕ್ ಅಲ್ಲಿ ಮಾತ್ರ ಮನೆಯೊಳಗೆ ನಾಯಿ ಕಚ್ಚಾಡ್ತಾರೆ. ಅಲ್ಲ, ನೀವು ಅಷ್ಟು ಕೆಟ್ಟದಾಗಿ ಹೇಳ್ಬಿಟ್ರಿ. ಅನ್ಯೋನ್ಯತೆ ಅಲ್ಲ? ಹೌದೌದು, ಸಾಕ್ಷಿಗೆ ನಾವಿದ್ದೇವೆ. ನಿನ್ನೆ ಒಂದೇ ಕಾಟೇಜ್ ಅಲ್ಲಿ ಇದ್ವಿ ನಾವಿಬ್ರು. ಹೌದಾ? ವೆರಿ ನೈಸ್. ಯಾರು ನೀವಿಬ್ರ? ಅವ್ರು ರೆಕಾರ್ಡ್ ಮಾಡಿದ್ದಾರೆ ವಿಡಿಯೋ. ಓ, ಹಂಗೆ. ಎಲ್ಲ ರೆಕಾರ್ಡಿಂಗ್ ಹೌದಾ? ಬಿಟ್ಟಿಲ್ಲ. 5 minutes later. ನೋಡಿ, ಇಲ್ಲೊಂದು ಕೊಡೆ ಇದೆ. ಈ ಕೊಡೆ ಕೆಳಗಡೆ, ಈ ಕೊಡೆ ಯಾವ ಕಂಪ್ನಿದು ಅಂತ ಗೊತ್ತಿಲ್ಲ, ಬಟ್ ಇಷ್ಟು ಯೂಸ್ ಮಾಡ್ತಾ ಇರೋದಂದ್ರೆ ಇವರೇ. ಫ್ಯಾಮಿಲಿ ಕೊಡೆ ಇದೆ. ಹುಲಿ ಕೊಡೆ. ಹುಲಿ ಕೊಡೆ ಅಲ್ಲ, ಪ್ರಜ್ಞಾ ಕೊಡೆ ಇದು. ಒಬ್ಬ ಸ್ವಾರ್ಥಿ ಹೇಗೆ ತನ್ನ ಕೊಡೆ ಎಲ್ರಿಗೆ ಕೊಡ್ತಾನೆ ಅಂತ ದೊಡ್ಡ ಕೊಡೆ ಆದ್ರೆ ಇವರು ಕೊಡೋದಿಲ್ಲ. ಇಬ್ಬರಲ್ಲಿ ನೋಡಿ, ಇದು ತಪ್ಪಲ್ವಾ ಸರ್? ಇಲ್ಲ, ನಾನು ನೋಡಿ ಎಷ್ಟು ಕಷ್ಟದಲ್ಲಿದ್ದಾರೆ ಅವರು. ಅವರ ಮಂದಿ ದುಡ್ಡು ಹಾಕ್ತಿದ್ದಾರೆ. ಬನ್ನಿ ಬನ್ನಿ ಅಂತ ಹೇಳಿ. ಬನ್ನಿ ಎಲ್ಲ ಸರ್ ಇಲ್ಲಿಂದ ಹೋಗುದಾ? ಹೌದು ಸರ್, ಬನ್ನಿ ತೋರಿಸಿ. ನಾವೊಂದು ಕೆಲಸ ನಿಮ್ದೊಂದು ಎಕ್ಸ್ಪ್ರೆಷನ್ ನೋಡುವ ಸರ್. ನೋಡಿ ಸರ್, ಇವಾಗ ನಾವು ಅಲ್ಲಿಂದ ಹೋಗಿ ಇಲ್ಲಿಂದ ಬಂದು ಹೀಗೆ ಬಂದು ಆಗೋಗ್ತೀವಿ. ಇದ್ರಲ್ಲಿ ಹೋಗುದಾ? ಬ್ರಿಡ್ಜ್ ಕೆಳಗಡೆಯಿಂದ. ಅಲ್ಲ, ಎಂಟೆ ಗುರುವಾಯೂರಪ್ಪ ಅಂತ. ಅವಡೆ ಉಂಟು. ನೋಡಿ, ಚೆನ್ನಾಗಿ ಮಳೆ ಹೊಡಿತಾ ಇರೋದ್ರಿಂದ ತುಂಬ ರ್ಯಾಪಿಡ್ಸು ಇರುತ್ತೆ. ಅದು 5 ಮೈನ್ ರ್ಯಾಪಿಡ್ಸು. ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಇಲ್ಲಿ. ಇಲ್ಲಿ ಹೋಗಿ ಆ ಟೀ ಎಸ್ಟೇಟ್ ಒಳಗಡೆಯಿಂದ ಜೀಪಲ್ಲಿ ಕರ್ಕೊಂಡು ಬರ್ತಾರೆ. ರಿಟರ್ನ್ ಬೇಸ್ ಜೀಪ್ ಒಳಗಡೆಯಿಂದ ಕರ್ಕೊಂಡು ಬಂದು ನಮ್ಮನ್ನ ಬೇಸಿಗೆ ಬಿಡ್ತಾರೆ. ಸರ್, ನಿಮ್ಮ ಈಗ ಪರಿಸ್ಥಿತಿ ನೋಡಿದ್ರೆ ಒಂದು ಹೆಡ್ಲೈನ್ಸ್ ಕೊಡು ಅಂದ್ರೆ ಯಾವ ತರ ಕೊಡ್ಬೋದು? ಯಾವ್ದು ನಮ್ಮ ಪರಿಸ್ಥಿತಿ ನೋಡಿ. ಕೊಡಗಿಗೆ ಬಂದು ಮಳೆಯಲ್ಲಿ ತತ್ತರಿಸಿದ ಧನರಾಜಾಚಾರ್ ಸರ್ ಯಾವ ತರ ಹೇಳ್ಬೋದು? ತತ್ತರಿಸಿದ ಛತ್ರಿಗಳು, ಛತ್ರಿ ಇಲ್ಲದೆ ತತ್ತರಿಸಿದ ಅದು ಆ ತರುಣ ಹೇಳುದು. 50 ವರ್ಷದ ತರುಣ. ಇವ್ರ ತಂದೆಗೆ ಅದು. ಇವರು ಹೇಳುದು ಕೊಡೆ ಕೇಳುದು ನಮಗೆ ಬೇಡ, ಅಭ್ಯಾಸ ಉಂಟು ಎಲ್ಲೋ ಅನ್ಕೊಳ್ಬೇಕಲ್ಲ. ಮಾತಾಡಿ ಸರ್, ನಿಮ್ಮ ಹೆಂಡತಿ ಒಟ್ಟಿಗೆ ಮಾತ್ರ ನೀವು ಇದ್ದೀರಾ, ಸೊ ನಿಮ್ಮನ್ನ ಕೇಳಿಲ್ಲ ಅಂತ ಬೇಡ. ಏನು ಹೆಡ್ಲೈನ್ಸ್ ಕೊಡ್ತೀರಾ ಅವ್ರ ಪರಿಸ್ಥಿತಿಗೆ? ಅವರ ಪರಿಸ್ಥಿತಿಗೆ ಎಂತ ಅಂತ ಹೇಳುದು, ಅವರಿಗೆ ಕೊಡೆ ಉಂಟು ಆದ್ರೆ ಉಪಯೋಗಕ್ಕಿಲ್ಲ. ಊಟಕ್ಕಿಲ್ಲದ ಉಪ್ಪಿನಕಾಯಿ ಆಗಿದೆ ಅವರ ಕೊಡೆ. ಊಟಕ್ಕಿಲ್ಲದ ಉಪ್ಪಿನಕಾಯಿ ಅಂತೆ ಅವ್ರ ಕೊಡೆ. ಅದಕ್ಕೆ ನೀವು ಕೊಡೆ ಮಡಚಿ ಹೋಗ್ಬೋದಲ್ಲ, ಉಳ್ಳಿ ಕೊಡೆ. ನನ್ನ ಹತ್ರ ಹೊಸ ಕೊಡೆ ಇತ್ತು, ಅದು ಒದ್ದೆ ಆಗ್ತದೆ ಅಂತೇಳಿ ಮನೇಲಿ ಇಟ್ಟು ಬಂದಿದ್ರು. ವೆರಿ ಗುಡ್.
ಇಸ್ತ್ರಿ ಹಾಕಿ ಮನೆ ಇಟ್ಟು ಬಂದು ಬರಬೇಕಿತ್ತು. ಅಂಡರ್ ಡಿಸೈನ್ ಅಂದ್ರೆ ಕೆಳಗಡೆ ಡಿಸೈನ್ ಮಾಡಿರ್ತಾರೆ ಅವರು ನೀರಲ್ಲಿ ಕೆಳಗಡೆ ಅಂಡರ್ ವಾಟರ್. to go on this organized by Coorg water sports and adventure and I am satisfied with the same. ಅಖಿಲ್ ನಮ್ಮ ಸೇಫ್ ಅವರು ಸೇಫ್ ಇದ್ದಾರಂತ ನಾವು ಸೇಫ್ ಇಲ್ಲ. ಇದು ಇಂಗ್ಲಿಷ್ ಅಲ್ಲಿ ಹೇಳಿದ್ದಾರೆ ಅಂದ್ರೆ ಇದು ತುಂಬಾ ಡೇಂಜರ್. ಅದ್ರಲ್ಲಿ ಆಪರೇಷನ್ ಎಲ್ಲ ಉಂಟು, ಸರ್ಜರಿ ಎಲ್ಲ ಮಾಡ್ತಾರೆ. ಅಲ್ಲ ಹಾಗೆ ಹೇಳಿದೆ ಅಂತ ಅರ್ಥ ಆಗ್ಲಿಲ್ಲ. ಏನಾದ್ರೂ ಕನ್ನಡದಲ್ಲಿ ಹೇಳಿದ್ರೆ ನನಗೆ ಅರ್ಥ ಆಗಿದೆ, ಇವರಿಗೆ ಅರ್ಥ ಆಗ್ಲಿಲ್ಲ. ಟೋಟಲ್ ಸಾರಾಂಶ ನೀವೇ ಜವಾಬ್ದಾರಿ. ಅಲ್ಲ, ಎಲ್ಲ ಜವಾಬ್ದಾರಿ ನೀವು. ಎಲ್ಲ ಸಾಮಾನ್ಯರಿಗೆ ಅದೇ ನಾವೊಂದು ಸೈಡ್ ಅವರು ನಮ್ಮೆಲ್ಲರ ಸಾಮಾನ್ಯರಿಗೆ ಅವರೇ ಜವಾಬ್ದಾರಿ. ಎಲ್ಲರೂ ಅವನ ಕೈಯಲ್ಲಿ ಕೊಟ್ಟರೆ ಆಯ್ತು, ಜಾಗ್ರತೆಯಲ್ಲಿ ಇಟ್ಕೊಳ್ತಾರೆ. ನಮ್ಮ ವಿಡಿಯೋದಲ್ಲಿ ಇಲ್ಲಿ ಗಂಟ ಬೀಪ್ ಹಾಕಿರ್ಲಿಲ್ಲ. ಬೀಪ್ ಎಷ್ಟು ಡೌನ್ಲೋಡ್ ಮಾಡ್ಬೇಕಂದ್ರೆ 2 ವರ್ಷನೇ ತಗೋಬೇಕು. ನೀವು ಹೇಳ್ದಾಗೆ ಕುಳಿ ಇಲ್ಲಿ ಬೀಪು. ಜಗನ್ ನಿಮಗೆ ಸೆಕ್ಸ್ ಅಂದ್ರೆ ಲಿಂಗ. ಡೇಟ್ ಏನು ಇವತ್ತು? ಅಲ್ಲಿ ಎಂತ ಬರೀಲಿಕ್ಕೆ? ಡೇಟ್ 32 ಅಲ್ಲ. ಸೊ ಇಲ್ಲಿಗೆ ಫಸ್ಟು ರಾಫ್ಟಿಂಗ್ ಬಂದಾಗೆ ಒಂದು ಡಿಸ್ಕ್ಲೈಮರ್ ಫಿಲ್ ಮಾಡಬೇಕು, ಯಾಕಂದರೆ ಸೇಫ್ಟಿ ಈಸ್ ಇಂಪಾರ್ಟೆಂಟ್. ಈ ಒಂದು ಗೈಡ್ಸು ಮತ್ತು ಸೇಫ್ಟಿ ಪ್ರಿಕಾಷನ್ಸು ಎಲ್ಲ ಸಖತ್ತಾಗಿ ತಗೊಂಡ್ರು. ಸಮ್ವೇರ್ ವಿ ಹ್ಯಾವ್ ಟು ಮೇಕ್ ಶ್ಯೂರ್ ಆಲ್ ಆರ್ ಸೇಫ್ ಅಂತ. ಅದರಿಂದ ಅದೊಂದು ಸೈನ್ ಮಾಡಿ ದೆನ್ ವಿ ವಿಲ್ ಕಂಟಿನ್ಯೂ ವಿತ್ ದ ರಾಫ್ಟಿಂಗ್. ನೋಡಿ, ಪವನ್ ಬ್ರೋ ಅಂತ ನಮ್ಮದು ಕ್ಲೋಸ್ ಫ್ರೆಂಡು, ಪ್ಲಸ್ ಬಿಸ್ನೆಸ್ಸಲ್ಲಿ ನಾವು ಒಂಥರ ಪಾರ್ಟ್ನರ್ಸ್ ಥರ ಅಲ್ವಾ ಬ್ರೋ? ಹೌದು. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದರೆ ಸಖತ್ತಾಗಿ ರಾಫ್ಟಿಂಗ್ ಮಾಡಿಸ್ಬಿಟ್ಟು ಕಳಿಸಿ ಒಂದು ಒಳ್ಳೆ ಬೆಟಲಿನ ಕರ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಮ್ಮ ಗೆಸ್ಟ್ ಎಲ್ಲ ಬರ್ತಾರೆ. ಆಲ್ರೆಡಿ ನಮ್ಮ ಗೆಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ. ಹೌದು, ಬಂದಮೇಲೆ ಇನ್ನೊಂದ್ಸತಿ ಮಾತಾಡೋಣ. ಓಕೆ, ಬೈ ಬೈ. ಬೈ ಬೈ. ನಾವು ಆ್ಯಕ್ಚುಲಿ ಟೇಕ್ ಕೇರ್ ಮಾಡ್ಕೋಬೇಕು. ಎಲ್ಲಿದ್ದಾರೆ? ಜೀಪ್ ಒಟ್ಟಿಗೆ ಬರ್ಕೊಂಡು ನೋಡಿ, ಜೀಪ್ ಬಂದಿದೆ, ರಾಫ್ಟಿಂಗ್ ರೆಡಿ ಇದೆ. ಇವ್ರು ನೋಡಿ ಸರ್, ನಮಗೆ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಹೆಂಡತಿರಿಗಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತ ನಾವು ಮಾತಾಡ್ಕೊಂಡ್ವಿ. ಅದಕ್ಕಿಂತ ದೊಡ್ಡ ಜವಾಬ್ದಾರಿ ನಂಗೆ ಇದೆ. ನನ್ನ ಹೆಂಡತಿ ಮೊಬೈಲ್. ಒಂದು ನಂಗೊಂದು ಸಣ್ಣ ಡೌಟು, ನಿಮ್ಮದು ಯಾವ ಹೆಂಡತಿಯರು ಅಂತೇಳಿ ಒಬ್ರಲ್ಲ ನಿಮಗೆ? ಸರಿ, ಎಂತ ಅಲ್ಲ ಅಲ್ಲ ಅಲ್ಲ, ನೀವು ಹೆಂಡತಿಯರು ಅಂತ ಹೇಳಿರಲ್ಲ. ತುಂಬಾ ಹೆಂಡತಿಗಳು ಸೇರಿಸಿ ಕ್ವಶನ್ ಕರೆಕ್ಟ್ ಇತ್ತು, ಆದ್ರೆ ಸ್ವಲ್ಪ ಮತ್ತೆ ಅವ್ರು ಇಲ್ಲದಾಗೆ ಕೇಳಿದ್ರು. ಸ್ವಲ್ಪ ಅರ್ಜೆಂಟ್ ಮಾಡಿದ್ರ ಹಾಗೆ ಸ್ವಲ್ಪ ಅವಸರ ಮಾಡಿದ್ರಿ ಕ್ವಶನ್ ಕೇಳುವಾಗ. ಇಲ್ಲ, ಓನ್ಲಿ ಸಿಂಗಲ್ ಬ್ರಾಂಚ್. ಮೇಡಮ್, ನಿಮ್ಮ ಅನಿಸಿಕೆ? ನೀವು ಯಾವ ಧೈರ್ಯದ ಮೇಲೆ ಅವರಿಗೆ ಮೊಬೈಲ್ ಕೊಟ್ಟಿರೋದು? ಎಂತ ಸಹ ಇಲ್ಲ, ಅವರೇ ಎಲ್ಲ ಹೇಳ್ತಿದ್ದಾರೆ. ಹೌದು, ಈಗ ನಿಮ್ಮ ಮೊಬೈಲ್ ಕೊಟ್ಟಿರೋದು ನೀವು ಯಾವ ಧೈರ್ಯದ ಮೇಲೆ? ಅದು ಎಲ್ಲ 10,000 ಕೊಡ್ತಾರೆ ಇವರೆಲ್ಲ. ಎಲ್ಲ 10,000. ಅದರಲ್ಲಿ 3 ಸೊನ್ನೆ ತೆಗಿಬೇಕು, 10 ರೂಪಾಯಿ ಮಾತ್ರ. ಒಬ್ಬೊಬ್ಬ 10. ನಾನು ಒಂದು 50 ರೂಪಾಯಿ ಕೊಡ್ತೇನೆ ಅಂತ ಹೇಳಿ ಒಪ್ಪಿಕೊಂಡಿದ್ದೇನೆ. ನಾನೊಂದು 55 ರೂಪಾಯಿ. ನೋಡಿ ಮೇಡಮ್, ಒಳ್ಳೆ ಕಲೆಕ್ಷನ್ ಆಗ್ತಿದೆ. ನನ್ನ 10,000ದಲ್ಲಿ 3 ಸೊನ್ನೆ ತೆಗೆದು 10 ರೂಪಾಯಿ ಕೊಡ್ತೇನೆ. ನಾವು ಇದ್ರಲ್ಲೇ ಹೋಗುದಾ? ಇದರಲ್ಲಿ ಹೋಗೋದು. ಪುಸ್ತಕವನ್ನು ನುಡಿಬೇಡ್ತಾ ನಾವು ಕೊನೆಗೆ ಹೋಗ್ತೇವೆ. ಮೊದಲೇ ಹಾರ್ಟ್ ವೀಕ್ ಅವರು. 30 ವರ್ಷ ಆಗಿದ್ದು, ಇನ್ನು ಅಟ್ಲೀಸ್ಟ್ 30 ವರ್ಷ ಆದ್ರೂ ಅದಕ್ಕೆ ಅಲ್ಲ, ಅವ್ರು ಏನ್ ಹೇಳಿದ್ರು? ನಾವು ಬೇಗ ಹೋಗ್ತೀವಿ. ಅವರು ಜೀಪ್ ಫಸ್ಟ್ ಜೀಪ್ ಹೋಗ್ತೀವಿ ಅಂತ ಹೇಳಿದ್ರು. ಪಾಪ, ಈ ಪಯಣ. ಆಲ್ ದ ಬೆಸ್ಟ್. ಅಲ್ಲಿ ಸಿಗುವ. ಸೊ ನಾವು ಹೋಗ್ತಾ ಇರೋ ರಾಫ್ಟಿಂಗು ಲಾಂಗೆಸ್ಟ್ ಸ್ಟ್ರೆಚ್, ಅದು ವೈಟ್ ವಾಟರ್ ಅಲ್ಲಿ. ಓಕೆ, 5 ರ್ಯಾಪಿಡ್ಸ್ ಇದೆ. ಅಂದ್ರೆ ಸಡನ್ ಆಗಿ ಬೀಳೋದು ಒಂದು 5 ಸಲ, ಆಮೇಲೆ ಮೆಲ್ಲೆ ಮೆಲ್ಲೆ ಬೀಳೋದೆಲ್ಲ ಮಲ್ಟಿಪಲ್ ಇರುತ್ತೆ. ಆಮೇಲೆ ನೀರಿಗೆ ಇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದ್ರೆ ಒಂದು 5 ಸಲ ಜೀವದಾಗೆ ಆಗ್ತದೆ, ಮತ್ತೆ ಚಿಕ್ಕ ಚಿಕ್ಕ ಸ್ವಲ್ಪ ಸ್ವಲ್ಪ ಜೀವ ತುಂಬ ಹೋಗ್ತದೆ. ಹಾಗೆ ಏನಾದರೂ ಇದೆಯಾ ಕೇಳಲಿಕ್ಕೆ? ಹೇಳಲಿಕ್ಕೆ ಹೋದ್ ಬಂದ್ಮೇಲೆ ಹೇಳ್ತೇನೆ ನಾನು. ಹೆದರಿಕೆ ಹೋಗ್ಲಿಕ್ಕೆ ಏನಾದ್ರು ಮಾತ್ರ ಉಂಟಾ ಹೇಳ್ತಾರೆ.
ಎಲ್ಲ ಜಾಕೆಟ್ ಹಾಕೊಳ್ಳಿ. ಬ್ಯಾಗ್ ಹಾಕೊಳ್ಳಿ ಎಲ್ಲ ಈಗ ಟ್ರಾವೆಲಿಂಗ್ ನಾವು ಎಷ್ಟು ದೂರ ಟ್ರಾವೆಲ್ ಮಾಡ್ಲಿಕ್ಕೆ ಉಂಟು? 5 ಕಿಲೋಮೀಟರ್. 5 ಕಿಲೋಮೀಟರ್ಸ್. 5 ಕಿಲೋಮೀಟರ್ ಐ ಮೀನ್ 5000. ಅಲ್ಲ, ಮುಂದೆ ಹೋಗೋರು ಇಲ್ಲೇ ಇದ್ದಾರೆ. ಎಲ್ಲಿ ಮುಂದೆ ಹೋಗೋರು? ಮುಂದೆ ಹೋಗೋರಲ್ಲ. ನಿಮ್ಮನ್ನು ಎಕ್ಸ್ಪೆರಿಮೆಂಟ್ ತಲ್ಲಿ ಬಿಡುದು. ನೀವು ಸಕ್ಸಸ್ ಆಗಿ ರೀಚ್ ರೆಪ್ರಿಮೆಂಟು. ಓಕೆ, ಜಾಕೆಟ್. ಏ ಇದರ ಡಾಲೋ ಬಾಯ್. ಅವ್ರ ಗಂಡನಿಗೆ ಅಂತ ಹೇಳಿ ಇಸ್ಕೊಂಡು ನೀನೇನು ನೋಡಿ, ಅವ್ರ ಗಂಡನ ಮೇಲೆ ಅವ್ರಿಗೆ ಎಷ್ಟು ಪ್ರೀತಿ ಇದೆ. ಅವಳೇ ತೆಗೆದುಕೊಟ್ಟ. ಆರ್ಟಿಫಿಷಿಯಲ್ ಪ್ರೀತಿ ಸಹ ಇರ್ತದೆ ಕೆಲವೊಮ್ಮೆ. ಇಲ್ಲ ಇಲ್ಲ ಒಂದು 5 ನಂಗೊಂದು ಕೊಡು, ನನ್ನ ಹೆಂಡತಿಗೆ ಒಂದು ಕೊಡು. ಅಲ್ಲ, ನೀವು ಫಸ್ಟ್ ಎಲ್ಲ ನಿಂತ್ಕೊಳ್ಳಿ. ದೂರ ಹೊರಟಿರೋದು ನಾನು ಕಾಪಾಡಿದ್ದೆ. ನಾವು ರಾಫ್ಟಿಂಗ್ ಮಾಡಕ್ಕೆ ಹೊರಟಿದ್ದೀವಿ. ನಮಗೆ ಒಂದು ತ್ರಿಶೂಲ ತರ ಇದು ಕೊಟ್ಟಿದ್ದಾರೆ. ಇದಕ್ಕೆ ಹೆಸರೆಂತ? ಇದು ಎಂತ? ಪೆಡಲ್. ಹುಟ್ಟು. ಇದು ತಮಾಷೆ ಮಾಡೋ ಟೈಮ್ ಅಲ್ಲ. ಇಲ್ಲಿ ತುಂಬಾ ನಾವು ನಮ್ಮ ಸೇಫ್ಟಿಯನ್ನು ನೋಡ್ಕೋಬೇಕು. ಯಾಕಂದ್ರೆ ನಾವು ಹೋಗೋದು ತುಂಬಾ ಅಡ್ವೆಂಚರ್ ಆಗಿರೋ ಒಂದು ಪ್ಲೇಸಸ್ಗೆ. ಯಾಕಂದ್ರೆ ಇಲ್ಲಿ ಸುಮಾರು ರ್ಯಾಪಿಡ್ಸ್ ಎಲ್ಲ ಇದೆ. ಆಮೇಲೆ ಮೊಸಳೆ ಎಲ್ಲ ಇದೆ ಅಂತ ಹೇಳ್ತಾರೆ. ನಾವೇನಾದ್ರೂ ಬಿದ್ರೆ ಅದು ಹೇಳಿದ್ರೆ ನಿಮಗೆ ಕಷ್ಟ ಆಗುತ್ತೆ.